ಜಿ ಫೈವ್ ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ. ಏನಿಲ್ಲ ಶ್ರಾವಣಿ, ಈಗಷ್ಟೇ ಸುಬ್ಬು ಹತ್ರ ಮಾತಾಡ್ಕೊಂಡ್ಬಂದೆ. ಅವನು ಅವನ ಬಗ್ಗೆ ಅವ್ರ ಮನೆಯವ್ರ ಬಗ್ಗೆ ಹೇಳ್ದ, ಅದನ್ನೇ ಯೋಚನೆ ಮಾಡ್ತಿದ್ದೆ. ಹೌದಾ, ಈಗ ಎಲ್ಲಿ ಹೋದ? ಎಲ್ಲಿ ಹೋದ ಅಂತ ಅಂದ್ರ, ಕೆಲ್ಸ ಮುಗೀತು, ಮನೆಗೆ ಹೋದ. ಏನು, ಮನೆಗೆ ಹೋಗ್ಬಿಟ್ನ? ನನ್ ಜೊತೆ ಮಾತಾಡ್ದೆ ನನಗೊಂದ್ ಮಾತು ಹೇಳ್ದ ಅವ್ನ್ ಮನೆಗೆ ಹೋಗ್ಬಿಟ್ನ? ಎಷ್ಟು ಧೈರ್ಯ ಅವನಿಗೆ! ಧೈರ್ಯ ಅಲ್ಲ ಇದು, ಇದು ನೆಗ್ಲಿಜೆನ್ಸ್. ಇರಿ, ನಾನು ಇವಾಗ್ಲೇ ಅವನಿಗೆ ಕಾಲ್ ಮಾಡ್ತೀನಿ. ನೋಡಿ ಚಿಕ್ಕಮ್ಮ, ಕಾಲ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡಲ್ಲ. ಇತ್ತೀಚೆಗೆ ಕೊಬ್ಬು ಜಾಸ್ತಿ ಆಗಿದೆ ಇವನಿಗೆ. ಅವನು ಕೊಬ್ಬು ಜಾಸ್ತಿ ಆಗಿದೆಯೋ ಅಥವಾ ನಿನಗ ಅವನ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗಿದೆಯೋ ಗೊತ್ತಾಗ್ತಿಲ್ಲ. ಅಂದ್ರೆ ಅವನ್ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ನೀನ್ ಕೋಪ ಮಾಡ್ಕೊಂಡಿಲ್ಲ, ಅದಕ್ಕೆ ಹಾಗೆ ಹೇಳ್ದೆ. ಮತ್ತಿನ್ನೇನ್ ಚಿಕ್ಕಮ್ಮ, ಮನೆಗ್ ಬಂದ್ರೆ ನಾನಾಗ ನಾನು ಅವನ ತಡೆದು ನಿಲ್ಸಿ ಮಾತಾಡಿಸ್ಬೇಕು. ಅಲ್ಲಿವರೆಗೂ ಅವ್ನು ಮಾತಾಡ್ಸಲ್ಲ. ಈಗ ನೋಡಿ, ಕೆಲ್ಸ ಮುಗ್ದಿದೆ, ಮನೆಗೆ ಹೋಗಿದ್ದಾನೆ, ನನ್ನ ಹತ್ರ ಬಂದು ಮಾತಾಡ್ಲೇ ಇಲ್ಲ. ಮೆಸೇಜ್ ಮಾಡಿದ್ರೆ ರಿಪ್ಲೈ ಕೂಡ ಮಾಡಲ್ಲ. ಗುಡ್ ಮಾರ್ನಿಂಗ್, ಗುಡ್ ನೈಟ್ ಅಂತೆಲ್ಲ ಮೆಸೇಜ್ ಕಳ್ಸಿದ್ರೆ ಇದಕ್ಕೆಲ್ಲ ಏನ್ ರಿಪ್ಲೈ ಮಾಡ್ಲಿ ಮೇಡಮ್ ಅಂತಾನೆ. ಶ್ರಾವಣಿ ಇಷ್ಟೆಲ್ಲ ಮಾತಾಡ್ತಿದ್ದಾಳೆ ಅಂದ್ರೆ ಅವಳು ಅವನನ್ನ ತುಂಬಾ ಹಚ್ಕೊಂಡಿದ್ದಾಳೆ ಅಂತ ಅರ್ಥ. ಬರೀ ಅಷ್ಟೇ ಅಲ್ಲ ಚಿಕ್ಕಮ್ಮ, ಅವ್ನು ನನ್ನ ಕಾಲ್ ಮಾತ್ರ ರಿಸೀವ್ ಮಾಡಲ್ಲ, ಬೇರೆ ಯಾರಾದ್ರೂ ಕಾಲ್ ಮಾಡಿದ್ರೆ ಪಟ್ ಅಂತ ರಿಸೀವ್ ಮಾಡ್ತಾನೆ, ಯಾರಾದ್ರೂ ಮೆಸೇಜ್ ಮಾಡಿದ್ರೆ ಪಟ್ ಅಂತ ರಿಪ್ಲೈ ಮಾಡ್ಬಿಡ್ತಾನೆ. ಇವನಿಗೆ ಕೊಬ್ಬು ಜಾಸ್ತಿ ಆಗಿದೆ. ನನಗೆ ಎಷ್ಟು ಉರಿಯುತ್ತೆ ಗೊತ್ತಾ? ಹೋಗ್ಲಿ ಬಿಡಿ, ಅವನಿಗೆ ಯಾರು ಇಷ್ಟನೋ ಅವ್ರ ಜೊತೆ ಮಾತಾಡ್ಕೊಂಡು ನೆಮ್ಮದಿಯಾಗಿರ್ಲಿ. ಶ್ರಾವಣಿ ನಾನು ಅಂದ್ಕೊಂಡು ಹಾಗೆ ರಿಯಾಕ್ಟ್ ಮಾಡ್ತಿದ್ದಾಳೆ. ಖಂಡಿತ ಇವಳ ಮನಸ್ಸಲ್ಲಿ ಸುಬ್ಬು ಇದ್ದಾನೆ. ಶ್ರಾವಣಿ, ಯಾಕೆ ಇದ್ದಕ್ಕಿದ್ದಾಗೆ ಇಷ್ಟೊಂದು ಅಪ್ಸೆಟ್ ಆಗ್ಬಿಟ್ಟೆ? ಸುಬ್ಬು ಮುಂಚೆನೂ ಹಾಗೆ ಅಲ್ವಾ, ಅವನ್ ಕೆಲ್ಸ ಮುಗಿದ್ಮೇಲೆ ಮನೆಗೆ ಹೋಗ್ತಿದ್ದ. ಇಲ್ಲ ಚಿಕ್ಕಮ್ಮ, ಇತ್ತೀಚೆಗೆ ಅವನ್ ತುಂಬಾನೇ ಬದಲಾಗಿದ್ದಾನೆ, ನನ್ನ ಹತ್ರ ಕರೆಕ್ಟ್ ಆಗಿ ಮಾತಾಡ್ತಾನೆ ಇಲ್ಲ, ನನ್ನನ್ನು ಅವಾಯ್ಡ್ ಮಾಡ್ತಿದ್ದಾನೆ ಅವನು. ನನಗೇನೋ ಹಾಗೆ ಅನ್ನಿಸ್ತಿಲ್ವಲ್ಲ. ಇಲ್ಲ ಚಿಕ್ಕಮ್ಮ, ನಿಮ್ಗೆಲ್ಲ ಇದು ಗೊತ್ತಾಗಲ್ಲ. ಕೆಲವೊಂದು ವಿಷಯ ನನಗೂ ಸುಬ್ಬಗ್ ಮಾತ್ರ ಗೊತ್ತು. ಅಂದ್ರೆ ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ಯಾ ಶ್ರಾವಣಿ? ಏನಿಲ್ಲ ಚಿಕ್ಕಮ್ಮ, ಅವನು ನಾನು ವ್ರತ ಮಾಡ್ಬೇಕಾದ್ರೆ ಎಲ್ಲ ಹೆಲ್ಪ್ ಮಾಡ್ತಿದ್ನಲ್ಲ, ನಾನು ವ್ರತ ಮಾಡುವಾಗ, ಪೂಜೆ ಮಾಡುವಾಗ, ಅಭಿಷೇಕಕ್ಕೆ ಕೆಲಸ ಹೊರುವಾಗ, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿದ್ದು ನನ್ನ ಸುಬ್ಬು ಜೊತೆನೇ ಅಲ್ವಾ. ಅವಾಗೆಲ್ಲ ಅಷ್ಟು ಚೆನ್ನಾಗಿ ಜೊತೆಯಲ್ಲಿದ್ದು ಇವಾಗ ಹೇಳ್ದೆ ಕೇಳ್ದೆ ಮನೆಗೆ ಹೋಗ್ಬಿಟ್ರೆ ನನಗೆ ಬೇಜಾರಾಗಲ್ವಾ ಚಿಕ್ಕಮ್ಮ? ಅವನು ಹೋಗಿದ್ದು ಒಂದು ರೀತಿ ಒಳ್ಳೇದೇ ಆಯಿತು ಬಿಡಿ. ಅವನೇನಾದರೂ ಇಲ್ಲಿದ್ದರೆ ನಾನು ಅವನ ಹತ್ರ ಮಾತಾಡ್ಸ್ತಾನೆ ಇರ್ತೀನಿ. ಅವನ ಮಾತು ಕೇಳ್ತಾ ಇದ್ರೆ ರಾತ್ರಿಯಿಂದ ಬೆಳಗಾಗದೆ ಗೊತ್ತಾಗಲ್ಲ. ಆಮೇಲೆ ದಿನ ಪೂರ್ತಿ ಅವನು ಇಲ್ಲೇ ಇರಬೇಕಾಗತ್ತೆ ಅಷ್ಟೆ. ಇಲ್ಲಿ ಶ್ರಾವಣಿ ಮನಸ್ಸಲ್ಲಿ ಸುಬ್ಬು ಬಗ್ಗೆ ಬೇರೆನೆ ಅಭಿಪ್ರಾಯ ಇದೆ. ಅಂದ್ರೆ ಶ್ರಾವಣಿ ಏನಾದ್ರೂ ಅವಳಿಗೆ ಗೊತ್ತಾಗದೆ ಇರೋ ಹಾಗೆ ಸುಬ್ಬುನ. ಜಿ ಫೈವ್ ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.